ಫ್ರೆಂಡ್ಸ್ ಕೇಳಿದ್ರಲ್ಲ, ಈ ರೀತಿಯಂಥ ರಿಂಗ್ಟೋನನ್ನು ನೀವು ನಿಮ್ಮ ಮೊಬೈಲಲ್ಲಿ ಸೆಟ್ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಮನೆಯವರು, ಫ್ರೆಂಡ್ಸು, ಗರ್ಲ್ ಫ್ರೆಂಡು ಪ್ರತಿಯೊಬ್ಬರು ಫಿದಾ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಅಷ್ಟು ಅದ್ಭುತವಾದ ಲವ್ ರಿಂಗ್ಟೋನ್ ಅಂತ ಹೇಳ್ಬೋದು. ಸೊ ಇದರಲ್ಲಿರುವಂಥ ರಿಂಗ್ಟೋನನ್ನು ನೀವು ಕೇಳ್ತಿದ್ರೆ ಪ್ರತಿಯೊಂದು ರಿಂಗ್ಟೋನನ್ನು ನೀವು 100ಕ್ಕಿಂತ ಜಾಸ್ತಿ ಬಾರಿ ಪ್ಲೇ ಮಾಡಿ ಕೇಳ್ತೀರಾ. ಏನಕ್ಕಂದ್ರೂ ಅಷ್ಟೊಂದು ಚೆನ್ನಾಗಿದೆ, ಪ್ರತಿಯೊಂದು ರಿಂಗ್ಟೋನ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸೊ ಇದರಲ್ಲಿರುವಂಥ ರಿಂಗ್ಟೋನ್ ನೀವು ಕೇಳ್ತಿದ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ ಯಾವ ರಿಂಗ್ಟೋನನ್ನು ಸೆಟ್ ಮಾಡೋದಂತ. ಫ್ರೆಂಡ್ಸ್, ಇದರಲ್ಲಿ ನಿಮಗೆ ಆಲ್ ಕ್ಯಾಟಗರಿಯಲ್ಲಿ ನಿಮಗೆ ರಿಂಗ್ಟೋನನ್ನು ಕೊಟ್ಟಿದ್ದಾರೆ, ಅಂದರೆ ಲ್ಯಾಂಗ್ವೇಜ್ ವೈಸ್ ನಿಮಗೆ ರಿಂಗ್ಟೋನ್ ಕೊಟ್ಟಿದ್ದಾರೆ. ಇದರಲ್ಲಿಂಥ ರಿಂಗ್ಟೋನನ್ನು ಕೇಳ್ತಿದ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಪ್ರತಿಯೊಬ್ಬರಿಗೂ ನಾನು ಪ್ರಾಮಿಸ್ ಮಾಡ್ತೀನಿ ಈ ವಿಡಿಯೋ ಇಷ್ಟ ಆಗುತ್ತೆ. ಇದರಲ್ಲಿರುವಂಥ ಪ್ರತಿಯೊಂದು ರಿಂಗ್ಟೋನ್ ನಿಮಗೆ ಇಷ್ಟ ಆಗುತ್ತೆ. ಈ ರಿಂಗ್ಟೋನ್ ನೀವು ಸೆಟ್ ಮಾಡಬೇಕಂದ್ರೆ ಇದು ನಿಮಗೆ ಅಪ್ಲಿಕೇಶನ್ ಮುಖಾಂತರ ಸಿಗಲ್ಲ. ನೀವು ಒಂದು ವೆಬ್ಸೈಟಿಗೆ ಹೋಗಿ ಅಲ್ಲಿಂದ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸೊ ಯಾವ ವೆಬ್ಸೈಟ್ ಯಾವ ರೀತಿ ವಿಸಿಟ್ ಮಾಡಬೇಕು, ಯಾವ ರೀತಿ ಅದನ್ನು ಡೌನ್ಲೋಡ್ ಮಾಡ್ಕೋಬೇಕು, ಯಾವ ರೀತಿ ರಿಂಗ್ಟೋನ್ ಸೆಟ್ ಮಾಡಬೇಕು ನಿಮಗೆ ಡೀಟೇಲ್ ಆಗಿ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ವಿಡಿಯೋನ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಈ ರಿಂಗ್ಟೋನ್ ಸೆಟ್ ಮಾಡಬೇಕಂದ್ರೆ ಮೊದಲದಾಗಿ ಪ್ರತಿಯೊಬ್ಬರು ಮಿಸ್ ಮಾಡ್ತೀವಿ ವಿಡಿಯೋ ಒಂದು ಲೈಕ್ ಮಾಡಿದ್ರೆ ಹೆಚ್ಚಿನ ವಿಡಿಯೋ ಮಾಡೋಕ್ಕಂತ ನಮಗೆ ಮೋಟಿವೇಟ್ ಸಿಗಬೇಕಾಗುತ್ತೆ. ಮಿಸ್ ಮಾಡದೆ ಪ್ರತಿಯೊಬ್ಬರು ಲೈಕ್ ಮಾಡಿ. ಸೊ ಅದೇ ರೀತಿ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಅಂದರೆ ಮಿಸ್ ಮಾಡದೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಇಲ್ಲಿ ಬೆಲ್ ಐಕಾನ್ ಇಲ್ಲಿ ಆಲ್ ಸೆಲೆಕ್ಟ್ ಮಾಡಿ. ಇದನ್ನು ನಾವು ಮುಂದೆ ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ಮೊದಲು ಬಂದು ತಲುಪುತ್ತೆ. ಮಿಸ್ ಮಾಡದೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಕೆಳಗೆ ಬಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರು ಲವ್ ರಿಂಗ್ಟೋನ್ ಅಂತ ಕಮೆಂಟ್ ಮಾಡಿ ಇಲ್ಲಿ ಸೆಂಡ್ ಮಾಡಿ ಫ್ರೆಂಡ್ಸ್. ಈ ರೀತಿಯಾಗಿ ಬಂದಿರುವಂಥ ರಿಂಗ್ಟೋನ್ ನೀವು ಸೆಟ್ ಮಾಡಬೇಕಂದ್ರೆ ಮೊದಲಾಗಿ ಒಂದು ವೆಬ್ಸೈಟಿಗೆ ಹೋಗಬೇಕಾಗುತ್ತೆ. ವೆಬ್ಸೈಟ್ನ ಡೈರೆಕ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದ ವಿಸಿಟ್ ಮಾಡಿ. ಸೊ ಏನು ವಿಡಿಯೋ ನೋಡ್ತಿದ್ರೆ ವಿಡಿಯೋದ ಟೈಟಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅಲ್ಲಿಂದ ಡೈರೆಕ್ಟಾಗಿ ವೆಬ್ಸೈಟಿಗೆ ವಿಸಿಟ್ ಮಾಡಿ. ಅದಕ್ಕೂ ಮೊದಲು ವಿಡಿಯೋನ ಸ್ಕಿಪ್ ಮಾಡಿದೆ ಎಂಡ್ ತನಕ ನೋಡಿ. ಏನಕ್ಕೆ ಈ ವಿಡಿಯೋದಲ್ಲಿ ನಿಮಗೆ ಕ್ಲೀನಾಗಿ ನಾನು ತಿಳಿಸ್ಕೊಡ್ತೀನಿ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು, ಯಾವ ರೀತಿ ಸೆಟ್ ಮಾಡಬೇಕಂತ. ಫ್ರೆಂಡ್ಸ್, ವೆಬ್ಸೈಟಿಗೆ ಹೋದಾಗ ನಿಮಗೆ ಈ ರೀತಿ ಬರುತ್ತೆ ವೆಬ್ಸೈಟು. ನೋಡ್ಬೋದು, ನಿಮಗೆ ಕನ್ಫ್ಯೂಸ್ ಆಗುವಂಥದ್ದು ಏನು ಇಲ್ಲ ಇಲ್ಲಿ. ಸೊ ಇಲ್ಲಿ ಟಾಪಲ್ಲಿ ನಿಮಗೆ ಈ ರೀತಿ ಒಂದು 3 ಲೈನ್ ಬರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ಕ್ಯಾಟಗರಿಯನ್ನು ಸೆಲೆಕ್ಟ್ ಮಾಡ್ಕೋಬೋದು. ಹಿಂದಿ ರಿಂಗ್ಟೋನ್ ಇರ್ಬೋದು, ಪಂಜಾಬಿ ರಿಂಗ್ಟೋನ್ ಇರ್ಬೋದು, ಇನ್ಸ್ಟ್ರೂಮೆಂಟಲ್ ಇರ್ಬೋದು, ಮೊಬೈಲ್ ರಿಂಗ್ಟೋನ್ ಇರ್ಬೋದು, ಟಿಕ್ಟಾಕ್ ರಿಂಗ್ಟೋನ್ ಇರ್ಬೋದು, ತಮಿಳ್ ರಿಂಗ್ಟೋನ್ ಇರ್ಬೋದು, ಇಂಗ್ಲೀಷ್ ಇರ್ಬೋದು. ಈ ರೀತಿ ನಿಮಗೆ ಇಲ್ಲಿ ಕ್ಯಾಟಗರಿ ವೈಸ್ ಕೊಟ್ಟಿದ್ದಾರೆ. ಸೊ ನಾನಿಲ್ಲಿ ಇನ್ಸ್ಟ್ರೂಮೆಂಟಲ್ ರಿಂಗ್ಟೋನ ಸೆಲೆಕ್ಟ್ ಮಾಡ್ತೀನಿ. ನೀವು ಏನು ಬೇಕು ಸೆಲೆಕ್ಟ್ ಮಾಡ್ಕೋಬೋದು. ಸೆಲೆಕ್ಟ್ ಮಾಡ್ತಿದ್ದಾಗನೇ ಇಲ್ಲಿ ನೋಡ್ಬೋದು, ಡೌನಿಗೆ ಹೋದರೆ ನಿಮಗೆ ಇಲ್ಲಿ ಇನ್ಸ್ಟ್ರೂಮೆಂಟಲ್ ರಿಂಗ್ಟೋನಲ್ಲಿ ಯಾವುದೆಲ್ಲ ಹಿಟ್ ರಿಂಗ್ಟೋನ್ ಇದೆ ಪ್ರತಿಯೊಂದು ರಿಂಗ್ಟೋನ್ ಬರುತ್ತೆ ಇಲ್ಲಿ. ಗೈಸ್, ಇದರಲ್ಲಿರುವಂಥ ರಿಂಗ್ಟೋನ್ ನಾನು ಇದರಲ್ಲಿ ಆಲ್ಮೋಸ್ಟ್ ರಿಂಗ್ಟೋನನ್ನು ಕ್ಲಿಕ್ ಮಾಡಿ ಪ್ಲೇ ಮಾಡಿ ನೋಡಿದ್ದೀನಿ. ಸೊ ಎಷ್ಟು ಚೆನ್ನಾಗಿದೆ ಅಂದರೆ ನೀವು ಒಂದು ರಿಂಗ್ಟೋನನ್ನು ನೀವು 100ಕ್ಕಿಂತ ಜಾಸ್ತಿ ಬಾರಿ ನೀವು ಪ್ಲೇ ಮಾಡಿ ಕೇಳ್ತೀರಿ, ಅಷ್ಟು ಚೆನ್ನಾಗಿದೆ. ಜೊತೆಗೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ ಯಾವ ರಿಂಗ್ಟೋನನ್ನು ನಾವು ಇದರಲ್ಲಿ ಸೆಟ್ ಮಾಡೋದಂತ. ಸೊ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ನಾನು ನಿಮಗೆ ಇಲ್ಲಿ ಪ್ಲೇ ಮಾಡೋಕ್ಕೆ ಸಾಧ್ಯ ಇಲ್ಲ. ಏನಕ್ಕೆ ಅಂದರೆ ಪ್ಲೇ ಮಾಡಿದ್ರೆ ನಿಮಗೆ ಸ್ಟ್ರೈಕ್ ಬರೋದ್ರಿಂದ ನಾನು ಇನ್ನೊಬ್ಬರ ಮ್ಯೂಸಿಕನ್ನು ಪ್ಲೇ ಮಾಡೋಕ್ಕಾಗಲ್ಲ ವಿಡಿಯೋದಲ್ಲಿ. ಸೊ ನಿಮ್ಗೆ ಯಾವ ರೀತಿ ಸೆಟ್ ಮಾಡಬೇಕಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲೇದಾಗಿ ಇಲ್ಲಿ ಪ್ಲೇ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡ್ಬೋದು, ಇಲ್ಲಿ 28 ಸೆಕೆಂಡ್ ಇದೆ. ಇಲ್ಲಿ ಕ್ಲಿಕ್ ಮಾಡಿ ಅದನ್ನು ಪ್ಲೇ ಮಾಡ್ಬೋದು. ಸೊ ಅದನ್ನು ಡೌನ್ಲೋಡ್ ಮಾಡಬೇಕಂದ್ರೆ ಇಲ್ಲಿ ಡೌನ್ ಬಂದು ಇಲ್ಲಿ ಡೌನ್ಲೋಡ್ ಫ್ರೀ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಗ್ಯಾಲರಿಗೆ ಅದು ಡೌನ್ಲೋಡ್ ಆಗುತ್ತೆ. ಗ್ಯಾಲರಿ ಡೌನ್ಲೋಡ್ ಆದಮೇಲೆ ಅಲ್ಲಿಂದ ನೀವು ನಿಮ್ಮ ಮೊಬೈಲ್ ರಿಂಗ್ಟೋನ್ ಆಗಿ ಅದನ್ನು ಸೆಟ್ ಮಾಡ್ಕೋಬೇಕಾಗುತ್ತೆ. ಸೆಟ್ಟಿಂಗ್ ಹೋಗಿ ಗೈಸ್ ನೋಡ್ಬೋದು, ಇವಾಗ ಡೌನ್ಲೋಡ್ ಆಗಿದೆ. ಇವಾಗ ನೀವು ಅದನ್ನು ರಿಂಗ್ಟೋನ್ ಆಗಿ ಸೆಟ್ ಮಾಡಬೇಕಂದ್ರೆ ನಿಮ್ಮ ಸೆಟ್ಟಿಂಗ್ ಹೋಗಿ ಸೆಲ್ಲಿ ಸೌಂಡ್ ಆ್ಯಂಡ್ ವೈಬ್ರೇಷನಿಗೆ ಹೋಗಿ ಇಲ್ಲಿ ರಿಂಗ್ಟೋನ್ ಸೆಲೆಕ್ಟ್ ಮಾಡಿ. ಗೈಸ್ ಇಲ್ಲಿ ಚೂಸ್ ಲೋಕಲ್ ರಿಂಗ್ಟೋನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಗ್ಯಾಲರಿಯಿಂದ ಅದನ್ನು ಚೂಸ್ ಮಾಡಿ. ಗೈಸ್ ನೋಡ್ಬೋದು, ನಾನೀಗ ಡೌನ್ಲೋಡ್ ಮಾಡಿರುವಂಥ ರಿಂಗ್ಟೋನ್ ಇಲ್ಲಿ ಟಾಪಲ್ಲಿ ಇದೆ. ಇದನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಅದನ್ನು ಸೆಟ್ ಮಾಡ್ಕೊಳ್ಳಿ ರಿಂಗ್ಟೋನ್ ಆಗಿ. ಫ್ರೆಂಡ್ಸ್, ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ ಇದರಲ್ಲಿರುವಂಥ ರಿಂಗ್ಟೋನ್ ನೀವು ಕೇಳ್ತಿದ್ರೆ ಖಂಡಿತವಾಗಿ ನೀವು ಮೈ ಮರಿತೀರಿ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿರುವಂಥ ರಿಂಗ್ಟೋನ್ ಕಲೆಕ್ಷನ್ ನಿಮಗೆ ಇದರಲ್ಲಿ ಸಿಗುತ್ತೆ. ಸೊ ಡೈರೆಕ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದ ವಿಸಿಟ್ ಮಾಡಿ. ಹಾಗೆ ನಿಮಗೆ ಯಾವುದೇ ಡೌಟ್ಸ್ ಇರೋ ಕ್ವಶನ್ಸ್ ಇದ್ದರೆ ನಮಗೆ ಇನ್ಸ್ಟಾಗ್ರಾಮಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಅಲ್ಲಿ ಕೇಳಿದ್ರೆ ನಾನು ನಿಮಗೆ ಕ್ವಿಕ್ಕಾಗಿ ರೆಸ್ಪಾನ್ಸ್ ಮಾಡ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ಪ್ರತಿಯೊಬ್ಬರಿಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಪ್ರತಿಯೊಬ್ಬರು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್.